ವಾಸುದೇವ. ಪರಮಾತ್ಮ, ಹಲವಾರು ವರ್ಷಗಳಿಂದಲೂ ಸದಾ ನಿನ್ನ ಸೇವೆ, ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಯಿಂದಲೇ ಕಾಲ ಹರಣ ಮಾಡುತ್ತಿರುವ ಅಲ್ಪ ಪಾಮರನಾದ ನಾನು ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನು ನನ್ನ ಕಂಗಳ ಹಂಗಳಕ್ಕೆ ತಂದು ನನ್ನ ಜನ್ಮವನ್ನು ಸಾರ್ಥಕಪಡಿಸ ತಂದೆ. ಹೇ ದಯಾಮಯ, ಈ ದಿನ ಪಾಂಡವರ ರಾಯಭಾರಿಯಾಗಿ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಅರಮನೆಗೆ ಹೋಗುವಂತೆ. ಹೇ ದಯಾಮಯ, ಸಕಲ ಭೋಗ ಭಾಗ್ಯಗಳೊಡನೆ ಬೆರೆಯುತ್ತಿರುವ ಆ ದುರ್ಯೋಧನನ ಅರಮನೆಗೆ ಹೋಗುವಾಗ ಈ ದೀನನಾದ ನಾನು ಕಾಣಿಸುವೆ ತಂದೆ. ಹಲವಾರು ವರ್ಷಗಳ ಕಾಲ ಘೋರ ತಪವನ್ನಾಚರಿಸಿದ ಮುನಿಪುಂಗವಾದಿಗಳಿಗೂ ಅಗೋಚರನಾದ ನೀನು ನಿನ್ನ ಅಣುಸ್ವರೂಪಿಯಾದ ನನಗೆ ಕಾಣಿಸುವೆ ತಂದೆ. ಪರಮಾತ್ಮ, ನಿನ್ನ ದಿವ್ಯ ದರ್ಶನ ಭಾಗ್ಯ ಪಡೆಯುವ ತನಕೂ ಈ ಕ್ಷೀರ ಪ್ರಾಣದಿಂದಲೇ ನನ್ನ ಪ್ರಾಣವನ್ನು ಉದ್ಧರಿಸಿಕೊಳ್ಳುವರು. ಇದೋ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಜನಾರ್ದನ, ವಾಸುದೇವ, ಪರಮಾತ್ಮ, ಪರಮಾತ್ಮ, ಮೊರೆ ಕೇಳಿ ಶೌರಿ ಮೊರೆ ಕೇಳಿ ಬಾರಯ್ಯ. ಪರಮಾತ್ಮ, ವಾಸುದೇವ, ಜನಾರ್ದನ, ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಪಾಲ. ಬಣ್ಣಿಸಲಾಹುದೇ ನಿನ್ನಯ ಲೀಲಾ. ಕೃಷ್ಣ, ಪರಮಾತ್ಮ, ವಾಸುದೇವ, ಜನಾರ್ದನ, ಬಣ್ಣಿಸಲಾಹುದೇ ನಿನ್ನಯ ಲೀಲಾ. ಪರಮಾತ್ಮ, ಬಣ್ಣಿಸಲಾಹುದೇ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತಾನೆ. ಪರಮಾತ್ಮ, ನೀರಜಲೋಚನ ದರ್ಶನ ತಾನೆ. ಮೊರೆ ಕೇಳಿ ಶೌರಿ ಮೊರೆ ಕೇಳಿ ಎನ್ನ ಮೊರೆ ಕೇಳಿ ಬಾರಯ್ಯ. ಮೊರೆ ಕೇಳಿ ಬಾರಯ್ಯ, ಎನ್ನ ಮೊರೆ ಕೇಳಿ ಬಾರಯ್ಯ. ಇದೇನು ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾದ ಬೆಳಕು ತೋರಿ ಬರುತ್ತಿದೆಯಲ್ಲ. ಅದಾವ ಮಹಾಪುರುಷನಿರಬಹುದು. ಭಕ್ತವತ್ಸಲನು, ಕರುಣಾಕರನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ? ಓ ಓ ನನ್ನ ಊಹೆಯೂ ವಿದುರ, ನನ್ನ ಊಹೆಯೂ ನಿಜವಾಗಿ. ವಾಸುದೇವ, ಜನಾರ್ದನ, ಅನಂತರ
ಪರಮಾತ್ಮ ವಾಸುದೇವ ಜನಾರ್ದನ ಪರಮಾತ್ಮ ಒಂದೆಯ ವಾಸುದೇವ ಜನಾರ್ದನ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂ ಪಲ್ವ ಪರಮಾತ್ಮ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೆಯರ ರಸ ಮುಕ್ಕೋಟಿ ವಂದನವಯ್ಯ ಮುಜುಕುರುಂದವರದ ಪರಮಾತ್ಮ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದೆ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಅರಿಸಿದೆಯ ಅಂಧಕಾರ ಮನದಿ ಪರಮಾತ್ಮ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಪಾಲಕಡಲೋ ಲೀಲೆಯಿಂದಾಡಿದ ಲೋಲಲೋ ಜನನೆ ಬರುತ್ತೆಯ ಪರಮಾತ್ಮ ಪಾಲಕಡಲೋ ಲೀಲೆಯಿಂದಾಡಿದ ಲೋಲಲೋ ಜನನೆ ಬರುತ್ತೆಯ ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ ಭವ್ಯ ಮುರುದಿಯ ಮಾಡಿದೆಯ ಪರಮಾತ್ಮ ಭವ್ಯ ಮುರುದಿಯ ಮಾಡಿದೆಯ ತರಳ ಮೊರ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯ ಪರಮಾತ್ಮ ತರಳ ಮೊರ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯ ಕರಿಯ ಮೊರ ಕೇಳಿ ಅರಿಯ ಕಾವಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ ಕರಿಯ ಮೊರೆ ಕೇಳಿ ಹರಿಯ ಕಾಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಯನಂತ ಗುಣ ರೂಪನ ನಿನ್ನಯ ಪರಮಾತ್ಮ ಹರಿಯನಂತ ಗುಣ ರೂಪನ ನಿಂದ ಚರಣವನ್ನು ಮನದೊಳಗೆ ಬಯಸಿದ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಹುಟ್ಟು ಕುಡನಿಗೆ ಕಣ್ಣು ಬಂದಂತೆಯೂ ದಾರಿದ್ರ್ಯನಿಗೆ ನಿಧಿಯು ದೊರೆದಂತೆಯೂ ಈ ದೀನನ ಮೊರೆಯನ್ನಾಲಿಸಿ ಹಿಂದಿಗೆ ದರ್ಶನವಿತ್ತೆಯಲ್ಲ ತಂದೆ ವಾಸುದೇವ ನಿನ್ನ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿದಲ್ಲ ದೇವ. ಧನ್ಯನಾದನು ದೇವ, ಧನ್ಯನಾದನು. ನಿನಗೆ ಅನಂತ ಅನಂತ ನಮಸ್ಕಾರಗಳು. ನಿನಗೆ ಮಂಗಳವಾಗಲಿ.
ಪರಮಾತ್ಮ, ಮಾರ್ಗ ಆಯಾಸದಿಂದ ಬಹಳವಾಗಿ ಬಳಲಿರುವೆನು. ನಿನ್ನ ಕೊಂಡಾಟವು ಹಾಗಿರಲಿ, ಏನಾದರೂ ಆಹಾರವನ್ನು ಕೊಡುವಿದರಾ? ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಪರಮಾತ್ಮ. ಏನು ಗೋಮಾತೆಯ ಕ್ಷೀರವೇ? ಅದು ನನಗೆ ಪ್ರಿಯವಾದ ಆಹಾರವೇ. ಎಲ್ಲಿ ಕೊಡುವಿದರಾ? ಪರಮಾತ್ಮ, ಈಗ ತಾನೇ ನಿನ್ನ ನೈವೇದ್ಯಕ್ಕೆಂದು ಇಟ್ಟಿದ್ದ ಹಾಲನ್ನು ನಿಮಗರ್ಪಿಸಿ ಕುಡಿದ ಹಾಲನ್ನು ತಾನೇ ಪಾನ ಮಾಡಿದನು ದೇವ. ವಿದುರ, ನೀನೇನು ಸಾಮಾನ್ಯನೇ? ವಿದುರ, ಪರಮಾತ್ಮ, ಪೊಡವಿಯೋಳ್ ಭಕ್ತ ಶಿರೋಮಣಿ ಪರಮಾತ್ಮ, ಪೊಡವಿಯೋಳ್ ಭಕ್ತ ಶಿರೋಮಣಿ ಪಲ್ಲೆ ಸರಿಯಲ್ಲ ಸರಸವಿದು ಕಂಡೆ ಗುಣ ಸಾಗರ ಮಾನವ ಗುಣ ಗಂಭೀರ. ಪರಮಾತ್ಮ, ನನ್ನಲ್ಲಿ ಕಲ್ಲದ ನಾಟಕವೇ ಅಲ್ಲೇ ನಿನ್ನಯ ಮನವ. ಇದರ ಪರಮಾತ್ಮ, ಭಕ್ತಿಯ ಪಾಶದೆ ತವ ಒಲಿಸಿದೆ. ಭಕ್ತಿಯ ಪಾಶದೆ ತವ ಒಲಿಸಿದೆ. ಎತ್ತ ಹೋಗಲು ತಲೆ ಬಾರ್ಬೋದು. ಎತ್ತ ಹೋಗಲು ತಲೆ ಬಾರ್ಬೋದು. ಚಕ್ತನ ನೆನೆಸಿದ ಶಕ್ತನ ನೆನೆಸಿದ ಮತ್ತ ಸುಯೋಧನ. ಶಕ್ತನ ನೆನೆಸಿದ ಮತ್ತ ಸುಯೋಧನ. ಪರಮಾತ್ಮ, ಇದರ ಭಕ್ತನೆ ನಿನಗಿಂತ ಉತ್ತಮ ನೆನೆಪನೆ. ಇದರ ಪರಮಾತ್ಮ, ಭಕ್ತನೆ ನಿನಗಿಂತ ಉತ್ತಮ ನೆನೆಪನೆ. ಬಲ್ಲೆ ನಿನಯ ಮನವ ಸರಿಗೆಲ್ಲ ಸರಸವಿದು ಕಂಡೆ ಗುಣ ಸಾಗರ ಮಾನವ ಗುಣ ಗಂಭೀರ. ವಿದುರ, ನನ್ನಲ್ಲಿ ಸಲ್ಲದ ನಾಟಕವೇ ಬಲ್ಲೆ ನಿನ್ನಯ ಮನವ. ಪರಮಾತ್ಮ, ವಿದುರ, ನೀನೇನು ಸಾಮಾನ್ಯನೇ? ಕೇವಲ ಪರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆಗೊಡದ ಕೇವಲ ಗೋಮಾತೆಯ ಕ್ಷೀರವನ್ನೇ ಸೇವಿಸಿ ಜೀವಿಸುತ್ತಿರುವ ನೀನೇನು ಸಾಮಾನ್ಯವೇ? ಪರಮಾತ್ಮ, ನಿನ್ನ ವಿನೋದ ಹಾಗಿರಲಿ, ಏನಾದರೂ ಆಹಾರವನ್ನು ಕೊಡು. ಆ ಗೋಮಾತೆಯ ಕ್ಷೀರವನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ಈ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರವು ನಿನ್ನ ತುದಿ ನಾಲಿಗೆಯು ನೆನೆಯುವಂತಿಲ್ಲ ದೇವ. ಏಕೆ ನೆನೆಯು ವಿದುರ? ಸಪ್ತ ಸಾಗರಗಳೇ ಬತ್ತಿ ಹೋದರು ಈ ನಿನ್ನ ಕ್ಷೀರ ಪಾತ್ರೆಯು ಬತ್ತಿ ಹೋಗುವುದಿಲ್ಲ. ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಹಾಲಿದ್ದರೂ ಇಲ್ಲವೆಂದು ಸುಳ್ಳು ಹೇಳುವೆಯಾ? ಪರಮಾತ್ಮ, ಹೀಗ ನೋಡುತ್ತಿರು. ಪರಮಾತ್ಮ, ಅದೋ ನೋಡು, ನೀನು ಕೊಟ್ಟ ಕ್ಷೀರದಿಂದ ತೃಪ್ತನಾಗಿ ನಿನ್ನ ಗುಡಿಸಿಲಿನ ಕ್ಷೀರ ಸಾಗರವೇ ಹರಿಯುತ್ತಿರುವುದು. ಧನ್ಯನಾದನು ಧನ್ಯನಾದನು ತಂದೆ.
ಶಯನ ಚಿರಸಾಗರ ಶಯನ ಪರಮಾತ್ಮ ಸಾಗರ ಶಯನ ಚಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಪರಮಾತ್ಮ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಪರಮಾತ್ಮ ಪರಮಾತ್ಮ ಇದರ ವಾಮನ ರೂಪದ ಬಲಿಹರ ಪರಮಾತ್ಮ ಇದರ ವಾಮನ ರೂಪದ ಬಲಿಹರ ನಿನ್ನ ನಾಮಾದಿದೇಯವು ಬಲು ಅಮರ ಪಾಮರರೊಳ್ಳು ನೀ ಕರುಣೆಯ ತೋರಿ ಪರಮಾತ್ಮ ಇದರ ಪಾಮರರೊಳ್ಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ಪರಮಾತ್ಮ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ವಿದುರ ಪರಮಾತ್ಮ ನಾನೀಗ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ದುರ್ಯೋಧನನ ಆಸ್ಥಾನಕ್ಕೆ ರಾಯಭಾರಿಯಾಗಿ ಹೊರಟಿರುವೆನು. ನಾಳಿನ ಪ್ರಾತಃ ಕಾಲ ನನ್ನ ಸೋದರತ್ತೆಯಾದ ಕುಂತಿಯೊಡನೆ ಕೆಲವಾರು ರಹಸ್ಯದ ಮಾತುಗಳನ್ನು ಆಡಿಕೊಂಡು ನಾಳೆ ದುರ್ಯೋಧನ ಸಭೆಗೆ ಬರುವೆನು. ವಿದುರ ಪರಮಾತ್ಮ ನೀನು ಅಲ್ಲಿಗೆ ಬಾ. ಪರಮಾತ್ಮ ನಿನ್ನನ್ನು ಚಕ್ಷುಗಳಂತೆ ನಂಬಿರುವ ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ಪರಮಾತ್ಮ. ವಿದುರ ಪಾಂಡವರಿಗೆ ದುರ್ಯೋಧನ ನ್ಯಾಯವಾಗಿ ಬರಬೇಕಾದ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲದೆ ಹೋದರೆ ಪರಮಾತ್ಮ ವಿದುರ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನ್ನು ಸಾಧೆ ಬಡಿಯದ ಬಿಡಲಾರೆ ಕೇಳು ವಿದುರ ಸುದಯ ಸುತ್ತರೋ ಅಧರ್ಮದೊಳಿರಲು ಪರಮಾತ್ಮ ಸುದಯ ಸುತ್ತರೋ ಸಧರ್ಮದೊಳಿರಲು ಅತಿವ್ಯತೆ ಇಟ್ಟರು ಕುರುನಡಲ ಪರಮಾತ್ಮ ಜನಾರ್ದನ ಅತಿವ್ಯತೆ ಇಟ್ಟರು ಕುರುನಡಲನು ಸತ್ಯವಂತರಿಗೆ ಸ್ಥಿರವಲ್ಲವೇ ಸತ್ಯವಂತರಿಗೆ ಸ್ಥಿರವಲ್ಲವೇಕೆ ಕುಟಿಲ ಮಾತಿಗಳಿಗೆ ಶುಭವಾಗುವುದೇ ಪರಮಾತ್ಮ ಕುಟಿಲ ಮಾತಿಗಳಿಗೆ ಶುಭವಾಗುವುದೇ ಬಿಡಲಾರೆ ಕೇಳು ವಿದುರ ಧರ್ಮವ ಅದಗೆಡಿಸುವರನ್ನು ಸಾಧೆ ಬಡಿಯದೆನ ಬಿಡಲಾರೆ ಕೇಳು ವಿದುರ ಪರಮಾತ್ಮ ನಾನೆಂದು ಬಲು ಗರ್ವದಿನ್ನರವ ಕುರುಕುಲವನ್ನು ದರೆಗೊಳಿಸುವೆ
ನಾನೆಂದು ಬಲು ಗರ್ವದಿಮ್ಮೆರವ ಕುರುಕುಲವನ್ನು ಧರಿಸಿದೆ. ಕೆರಳಿ ಕೇಸರಿಯ ಬಣಕ ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ. ಇದರ ಕೆರಳಿ ಕೇಸರಿಯ ಬಣಕು ಜಂಬೂಕ ಕದನದಲ್ಲಿ ಗಳಿಸುವುದೇ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು, ಮದಾಂಧರವರ ತಟ್ಪತನ ಕೈಯುತ ಯುಧಿಷ್ಠಿರಗೆ ಕೈಯಂಪುರಗೊಳಿಸಿ ಬಿಡಲ. ಏಳು ವಿದುರ ಧರ್ಮವ ಅದಗೆಡಿಸುವರನು ತದೆ ಬಡಿಯದನ್ನ ಬಿಡಲ. ಏಳು ವಿದುರ ವಿದುರ ಪರಮಾತ್ಮ, ನನ್ನನ್ನೇ ನಂಬಿಕೊಂಡಿರುವ ಆ ಪಾಂಡವರನ್ನು ಎಂದಿಗಾದರೂ ನಾನು ಕೈ ಬಿಡುವೆನೆ? ಅದೆಂದಿಗೂ ಸಾಧ್ಯವಿಲ್ಲ. ನಾಳೆ ದುರ್ಯೋಧನ ಸಭೆಗೆ ನೀನು ಬಾ, ತಿಳಿಯುತ್ತೆ? ಆಯ್ತು, ಹೋಗಬಹುದು ಪರಮಾತ್ಮ. ಹಾ ವಿದುರ, ನಾಳಿನ ಸಭೆಗೆ ಬರುವಾಗ ಆ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ ಪರಮಾತ್ಮ. ಅಲ್ಲಿ ಅದು ಪ್ರಯೋಜನಕ್ಕೆ ಬರಬಹುದೋ ಏನೋ. ವೇಳೆ ಆಯಿತು, ಬರಲೇ? ಆಗಬಹುದು ಪರಮಾತ್ಮ. ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಪರಮಾತ್ಮ. ವಾಸುದೇವ, ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ. ವಿದುರ ನಿಗಮಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರಲಿ ಪರಮಾತ್ಮ. ಬಲ್ಲವರಿಲ್ಲ ಜಗದ ಜೀವರಲಿ ಪರಮಾತ್ಮ. ಇದರ ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪರಮಾತ್ಮ. ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪರಮಾತ್ಮ. ಇದರ ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪರಮಾತ್ಮ. ಪವನಗೆ ಸಿಲುಕಿದ ಪ್ರಾಂತಿಯ ಮನುಜರ ಪವರೋಗ ವೈದ್ಯ ನೀ ಪರಿಪಾಲ ಪರಮಾತ್ಮ. ಪವರೋಗ ವೈದ್ಯ ನೀ ಪರಿಪಾಲ ಜಗದ ಜೀವನದ ಆಡಿಸಿ ಕೊಣಿಸಿ ಮಾಯೆಯ ಕವಿಸಿ, ಆಡಿಸಿ ಕೊಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ಜಗದ ಸೋಬಲರಾದ ಶಕುನಿ, ಶಕುನಿ, ನಿನ್ನ ಶತ ಸಹೋದರರನ್ನು ಕರುಣೆ ಇಲ್ಲದೆ ಕೊಂದ ಆ ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದೆಯಲ್ಲವೇ?
ಏನಾಯ್ತು ಆ ನಿನ್ನ ಶಪಥ? ಏನಾಯ್ತು? ಏನಾಯ್ತು ಆ ನಿನ್ನ ಪ್ರತಿಜ್ಞೆ? ಪ್ರತಿಜ್ಞೆ ಏಕೆ ಶಕುನಿ ಸುಮ್ಮನಿರುವೆ? ಹೇಳು, ಹೇಳು, ಎದ್ದೇಳು! ಸದ್ದು ಸದ್ದು ಈ ಸೋಮನ ರಾಜ ಶಕುನಿಯ ಆಶ್ವಾಸ ಅಲ್ಲಗಳೆಯುತ್ತಿರುವ ಆದಮ ಮರುಳುಗಳೇ ಸದ್ದು. ಏನೀ ಕುಕ್ಷಿ ಭಜವ ಕುಹುಕ ಕಂಠದ ಕರ್ಕಶ ಕೇಕೆ, ಏನೀ ಪ್ರಳಯೋಗ್ನಿಯ ಪ್ರಚೋದನೆಯನ್ನೇ ಗೈಯುತ್ತಿರುವ ಪ್ರಚಂಡ ಮಾರ್ಗದ ಪ್ರಳಯ ತಾಂಡವ. ಅಖಂಡ ಭರತ ಖಂಡಕ್ಕೆ ಕುಹುಕ ಕುಕ್ಷಿತೆ ಮಹಾಪ್ರವೀಣ, ಮೋತ್ಸರ್ಯದ ಮಹಾ ನಿಪುಣ, ಶೇಡಿನ ಸರ್ಪ ಈ ಸೋಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಎಲ್ಲ ದುರ್ವೀತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಾಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ 99 ಮಂದಿ ಸಹೋದರರನ್ನು ನನ್ನನ್ನು ನನ್ನ ಜನ್ಮದಾತನನ್ನು ಈ ಕತ್ತಲೆಯ ಕಾರಾಗೃಹದಲ್ಲಿಟ್ಟು ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಹೃದಯ ಕಂಪಿಸುತ್ತಿರುವುದು, ನನ್ನ ರಕ್ತ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ನೀನು ಕೊಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒಳಗೆ ನೀರು, ಇವೆಲ್ಲವನ್ನು ನನ್ನ ಸಹೋದರರು ನನಗಿತ್ತು ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ್ಯ ದೃಶ್ಯವು ನನ್ನ ಸ್ಮೃತಿ ಪಟಗಳಿಂದಲೇ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ಬೆಂದು ತೃಷನಾಗಿದೆ. ಇಲೋ ಕುರುಡನ ಮಗನೇ ಕೇಳು, ನನ್ನ ಈ ದೇಹವನ್ನ ಹಣ ಹಣವಾಗಿ ಕತ್ತರಿಸಿ ತುಂಡರಿಸಿದರು ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು. ಸಭೆಯರ ಕೊಂಡೆಯ ದ್ರೋಹಿ, ಸಭೆಯರ ಕೊಂಡೆಯ ದ್ರೋಹಿ, ಅಂದೆ ಶಕುನಿ ಶಪಥವ ತೋಡ, ಅಂದೆ ಶಕುನಿ ಶಪಥವ ತೋಡ, ದಗ್ಧ ಮಾಡಿ ಗುರು ನಾಶವ ಕೈದ, ದಗ್ಧ ಮಾಡಿ ಗುರು ನಾಶವ ಕೈದ, ನಡೆದ ಅನಿತರಿಗೆ ಶಾಂತಿಯ ತರದ, ನಡೆದ ಅನಿತರಿಗೆ ಶಾಂತಿಯ ತರದ, ನನ್ನನ್ನು ಬಿಡ ಸಲವ ಬಿಡ
ಕೌರವೇಶ್ವರ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರದ ಹೊರತಾಗಿ ನನಗೆ ಬೇರೆ ಯಾವುದೇ ಹಾಸ್ಯ ಆಕಾಂಕ್ಷೆಗಳಿಲ್ಲ. ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ನಾನು ನಿನ್ನಂತೆಯೇ 99 ಮಂದಿ ಸಹೋದರರೊಂದಿಗೆ ಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ವಾಸಿಸಬಹುದಾಗಿತ್ತು. ಆದರವೆಲ್ಲವೂ ಗಾಳಿಗೋಪುರಗಳಾದವು. ಹೋದರೂ ಚಿಂತೆ ಇಲ್ಲವೋ ಚಂಡ. ನಾನು ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಗಿಳಿಸಿ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸಿ ನಿನ್ನನ್ನು ಕೌರವೇಶ್ವರ ನಿನ್ನನ್ನು ನರಳಿಸದೆ ಹೋದರೆ ನಾನು ಈ ಸೋಮಲ ರಾಜ ಶಕುನಿಯೇ ಅಲ್ಲ. ಈಗ ನನ್ನ ದೇಹದಲ್ಲಿ ಹತ್ತಿ ಉರಿಯುತ್ತಿರುವ ಜ್ವಾಲೆ ದಗದಗನೆದ್ದಿದೆ ದೇಶಜ್ವಾಲೆ, ದಗದಗಿಸುತ್ತಿದೆ ಲೋಕಕರಾಳೆ. ದಗದಗನೆದ್ದಿದೆ ದೇಶಜ್ವಾಲೆ, ದಗದಗಿಸುತ್ತಿದೆ ಲೋಕಕರಾಳೆ. ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದಂತೂ ಈ ಕುರುವಂಶದರ. ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದಂತೂ ಈ ಕುರುವಂಶದರ. ದಗದಗನೆದ್ದಿದೆ ದೇಶಜ್ವಾಲೆ, ದಗದಗಿಸುತ್ತಿದೆ ಲೋಕಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನ, ಸೋಲಿಸಿ ನಮ್ಮನ್ನು ಕುರುಪತಿ ತಂದನ. ಹಸ್ತಿನಾವತಿಯ ಸೆರೆಯೊಳಗಿಟ್ಟನ, ಸೋಲಿಸಿ ನಮ್ಮನ್ನು ಕುರುಪತಿ ತಂದನ. ಹಸ್ತಿನಾವತಿಯ ಸೆರೆಯೊಳಗಿಟ್ಟನ. ಅಣ್ಣ ತಮ್ಮಂದಿರು 100 ನಾವು, ಅಣ್ಣ ತಮ್ಮಂದಿರು 100 ನಾವು, ನಮಗದಗಿ ಹೋದ ಸೆರೆಮನೆ ಸಾವು. ಅಣ್ಣ ತಮ್ಮಂದಿರು 100 ನಾವು, ನಮಗದಗಿ ಹೋದ ಸೆರೆಮನೆ ಸಾವು. ದಗದಗನೆದ್ದಿದೆ ದೇಶಜ್ವಾಲೆ, ದಗದಗಿಸುತ್ತಿದೆ ಲೋಕಕರಾಳೆ. ನೂರರಲ್ಲೊಬ್ಬನೇ ಉಳಿದಿಹನೀಗ, ನೂರರಲ್ಲೊಬ್ಬನೇ ಉಳಿದಿಹನೀಗ, ತೀರಿಸಲನು ಜನ ಸಾಲವ ಬೇಗ. ನೂರರಲ್ಲೊಬ್ಬನೇ ಉಳಿದಿಹನೀಗ, ತೀರಿಸಲನು ಜನ ಸಾಲವ ಬೇಗ. ಎಮ್ಮರವಾಗುವುದೆನ್ನೆಯ ಸೇಡು, ಸೇಡು, ಸೇಡು. ಎಮ್ಮರವಾಗುವುದೆನ್ನೆಯ ಸೇಡು, ಸ್ಮಶಾನವೆಲ್ಲಿಪುದು ಕೌರವನಾದ. ಎಮ್ಮರವಾಗುವುದೆನ್ನೆಯ ಸೇಡು, ಸ್ಮಶಾನವೆಲ್ಲಿಪುದು ಕೌರವನಾಡು. ದಗದಗ ದಗದಗ ದಗದಗನೆದ್ದಿದೆ ದೇಶಜ್ವಾಲೆ, ದಗದಗಿಸುತ್ತಿದೆ ಲೋಕಕರಾಳೆ. ಶೇಖುನಿ ಎಂಬ 3 ಅಕ್ಷರದ ಪದದ ಅರ್ಥವೇನಾದರೂ ಬಲ್ಲೆಯ? ಕೇಳು ಕೇಳು ಸುಯೋಧನ. ಶ ಎಂದರೆ ಶತಜೀವಿಗಳಿಂದ, ಕು ಎಂದರೆ ಕುರು ವಂಶವನ್ನ,
ನೀ ಎಂದರೆ ನಿರ್ನಾಮ ಮಾಡುವುದೇ ಈ ಶಕುನಿ ಹೆಸರಿನ ಅನ್ವರ್ಥ ನಾಮ. ಕೌರವೇಶ್ವರ, ಈ ಶಕುನಿ ನಿನ್ನ ಸೋದರ ಮಾವನೆಂದು ತಿಳಿದರೆ ಬೆಪ್ಪ. ಕೇಳು ಕೇಳು ಸುಯೋಧನ, ಶಾಕೂನಿ ಎಂಬ 3 ಅಕ್ಷರದ ಪದದ ಅರ್ಥವೇನಾದರೂ ಬಲ್ಲೆಯ? ಶಾಕೂನಿ ಎಂಬ ಮಧ್ಯದ 3ನೇ ಕು ಎಂಬ ಅಕ್ಷರವನ್ನು ತೆಗೆದರೆ ನಾನು ನಿನ್ನ ಬಾಲಿಗೆ ಹಾಗೂ ನಿನ್ನ ಸಹೋದರರ ವಿನಾಶಕ್ಕೆ ಎಗಲೇರಿದ ಆ ಜನ್ಮಕ್ಕೆ ಕೌರವೇಶ್ವರ, 99 ಮಂದಿ ಸಹೋದರರ ಚಿನ್ನರುಂಡ ಮುಂಡಗಳಿದ ನರಕದಲ್ಲಿ ನಿಮ್ಮ ನಿರಾಜನ ಮಾಡಿಸಿದನು. ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಗೆ ನಿನಗಾಗುವ ಹಿಂಸೆಯು ಅತಿ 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 ಭಯಾನಕವೆನಿಸಿ ತಾಯಿಯ ಕಣ್ಣಿನಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಬ್ಬರು ನಿಟ್ಟುಸಿರನ್ನು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಯಾರಿಗೆ ಮಾವ ನರಕದ ಮಾರ್ಗ? ಯಾರಿಗೆ? ನಿನಗೆ. ಏನಂದೆ ಮಾವ? ನಿನ್ನ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಮಾವ ನಾನು ಮಾಡಿದುದು ಯುಕ್ತವೇ ಮಾವ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರತನೆಂದು ದೂತನು ಈ ದಿನ ವಿಚಾರವನ್ನು ತಂದನಲ್ಲವೇ? ಮಾವ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. 12 ತೋಳುಗಳಿಂದಲೇ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಹುದು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಉಚಿತವೇ ಶಕುನಿ. ಅಲ್ಲದೆ ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಬಹುವಿಧವಾಗಿ ಹೇಳಿದನು ಮಾವ. ನಿನ್ನ ಮೇಲಿನ ಅಭಿಮಾನದಿಂದ ನಾನವನ ಮಾತನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಆತನ ಮಾತು ಪರಿಗ್ರಹವಲ್ಲ ಸುಯೋಧನ. ಅಣ್ಣ ನಾನು ನೋಡಿ ಕೃಷ್ಣ ಗೈದ ಕಾರ್ಯ ಎದುರನ್ನ ಮನೆಯೊಳ್ಳಲು ಮಾನೋ ತಿಂಡಿಯ ಎದುರನ್ನ ಮನೆಯೊಳ್ಳಲು ಮಾನೋ ತಿಂಡಿಯ
ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ ಏನು ಹೇಳಿದೆ ಅಗ್ರಜ? ಅನುಜ, ಕೃಷ್ಣನು ಹಸ್ತಿನಾವತಿಯಲ್ಲಿ. ಹೌದಾ ಅಗ್ರಜ? ಹಾಗಾದರೆ ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡಿಕೋ ಅನುಜ. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಈಗಾಗಲೇ ರಾಜಪ್ರಾಸಾದವನ್ನು ತಾಂಡೆ ಓ, ಆ ದರಿದ್ರನ ಮನೆಯನ್ನು ಆಶ್ರಯಿಸಿರುವನಣ್ಣ. ಇದೆಂತಹ ಅವಹೇಳನವಣ್ಣ, ಇದೆಂತಹ ಅವಹೇಳನ! ಅವಹೇಳನವಲ್ಲ ಪ್ರಿಯ ಸಖ. ವಿದುರನು ಮಹಾನ್ ಭಕ್ತನು. ಆತನು ಕೃಷ್ಣನ ಮಹಾನ್ ಭಕ್ತನು. ವಿದುರನಂತಹ ಭಕ್ತರು ಕೃಷ್ಣನಿಗೆ ಇನ್ನೆಲ್ಲಿ ದೊರಕುವರು? ಆದ್ದರಿಂದ ಇಂದು ಆತನ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ನಮ್ಮ ರಾಜಸಭೆಗೆ ಬಂದೇ ಬರುವನು. ನೀನು ಚಿಂತಿಸಬೇಡ ಸಹೋದರ, ಚಿಂತಿಸಬೇಡ. ಹೋಗು ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸಿಕೋ. ಸಾಕು ಸತ್ಕಾರವಂತೆ ಸತ್ಕಾರ. ಆ ದರ್ಪಿತ ಗೋಪಾಲನು ನಾಳೆ ನಮ್ಮ ರಾಜ್ಯಸಭೆಗೆ ಬರಲಿ. ಈ ನನ್ನ ನೆಚ್ಚಿನ ಗದೆಯಿಂದಲೇ ವಿಧ ವಿಧ ಸತ್ಕಾರವನ್ನೇ ಮಾಡುವೆನು. ಅಣ್ಣ, ಅನುಜ, ನನ್ನ ಸತ್ಕಾರದ ಮಾತುಗಳು ನನಗೊಪ್ಪದು. ಶಾಸನ ನೋಡಿದೆಯಾ ಮಾವ? ನನ್ನ ತಮ್ಮನ ವೀರಾವೇಶವನ್ನು. ಅವನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಲ ದುಸ್ಸಹವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಂಬಂಧಿಸಲೇ ಮಾವ. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಮತ್ತೆ ಆಗಿದ್ದಲ್ಲಿ ಈ ಕೌರವೇಶ್ವರನ ಸಾರ್ವಭೌಮತ್ವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಝೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಹೌದು. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ನೀನು ಈ ಅಪಮಾನವನ್ನ ಹೇಗೆ ಸಹಿಸುವೆ ಸುಯೋಧನ? ಮಾವ, ಈ ದುರ್ಯೋಧನನು ಅಸಹಾಯ ಶೂರನು. ಮಾವ, ಈ ದುರ್ಯೋಧನನು ಅಸಹಾಯ ಶೂರನು. ಆದರೆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷಬೇಕೇ ಶಕುನಿ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯ ನಿರ್ಮೂಲನೆ ಮಾಡಲೇ ಜನಿಸಿರುವನು. ಹೌದೇ ಮಾವ? ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವ. ಶಿಶುಪಾಲ, ಜರಾಸಂಧ ಇವರು ನಿನಗೆ ಎಂತಹ ಸ್ನೇಹಿತರಾಗಿದ್ದರು? ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಹರುಳು ಮರುಳು ಮುದುಕನಾದ ಉಗ್ರಸೇನನ ಹೆಸರಿಗೆ ಮಾತ್ರ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನ ಸುರಪಾನದಿಂದ ಪ್ರಮುಕ್ತರನ್ನಾಗಿ ಮಾಡಿ ಆ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವನು. ಇಂತಹವನಿಗೆ ಮನ್ನಣೆಯ ಕೌರವೇಶ್ವರ. ಇಷ್ಟೆಲ್ಲ ಹೇಳುವ ನೀನು ಹಾಗಾದರೆ ನನ್ನನ್ನು
ಆ ಕೃಷ್ಣನ ಬಳಿ ಸಂಧಾನಕ್ಕೆ ಏಕೆ ಕಳುಹಿಸಿದೆ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಅದೇನು ಉದ್ದೇಶ ಮಾವ? ಕಾಳ ಸರ್ಪದ ವಿಷದ ಹಲ್ಲನ್ನ ಕಿತ್ತ ಬಳಿಕ ಆ ಬಳಿಕ ಅದರೊಡನೆ ಆಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿದ್ಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಹೌದು. ಆ ಯದುಪತಿಯನ್ನ ಆ ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ನಿನಗೀಗ ಒದಗಿರುವುದು. ಹೌದು ಮಾವ. ಕೃಷ್ಣನು ಸೈನ್ಯ ಸಮೇತನಾಗಿ ಬಂದು ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗುತ್ತಿತ್ತು. ಹೌದು ಮಾವ. ಆದರೆ ಅರ್ಜುನ ನಿನ್ನನ್ನು ಸಂಕಟದಿಂದ ಪಾರು ಮಾಡಿದನು ಕೌರವೇಶ್ವರ. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುತ್ತದಲ್ಲ ಮಾವ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಹೌದೇ ಮಾವ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಸರಿ ಸರಿ ಮಾವ, ನೀನು ಹೇಳುತ್ತಿರುವುದು ಸರಿ. ನೀನು ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಪಗಡೆಯಾಟದಲ್ಲಿ ಸೋತಾಗಲೇ ಹೌದು ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಆ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಿಯಲ್ಲಿ ಇಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಜಯಿಸಿ ಜಯಲಕ್ಷ್ಮಿಯ ಕೈ ಹಿಡಿಯಲಿ. ರಣರಂಗದಲ್ಲಿ ಜಯಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಹೌದು ಮಾವ. ಮೇಲಿಂದ ಮೇಲೆ ದೈತ್ಯ ಕೃತ್ಯ ಬೇಕೆ? ದೇಹಿ ದೇಹಿ ಎಂದು ಕೌರವೇಶ್ವರ ಈ ವಿಚಾರದಲ್ಲಿ ಅಷ್ಟು ಮಾತ್ರವಲ್ಲ ಸುಯೋಧನ. ಹೇಳು ಮಾವ. ಸಂಜೆ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಹೌದು ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು ಮಾವ. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಕೌರವೇಶ್ವರ. ಅದೇನು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು ಮಾವ. ನಿನ್ನ ಸಲಹೆ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ ಮಾವ. ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ನೀನಾಗುವೆ ರಣರಂಗದಲ್ಲಿ ರಣಬಲಿ. ಬಂದಿತೋ ನಿನಗಂತ್ಯ ಕಾಲ. ಬೋರ್ಗರೆವ ಬಿರುಗೋಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ ಘಟಿಸುವ ಗುಡುಗು ಸಿಡಿಲುಗಳೇ ತಲೆಯನ್ನು ಬಿರಿಯುವಂತೆ ಮಾಡಿ ಈ ನಿನ್ನ ಕುರುಕುಲ ಸಾಮ್ರಾಜ್ಯವು ಈ ಶಕುನಿಯ ಕೃತ್ರಿಮ ವಿಷದ ಮಳೆಗೆ ಸಿಲುಕಿ ಕೌರವೇಶ್ವರ ನಿನ್ನ ವಂಶ ನಿರ್ನಾಮ.